ಸೋಪಾನ 16. ನಿಂತಂತೆ ಕಲ್ಪವೃಕ್ಷವು ಉದುರಿಸಿ ತನ್ನೆಲೆಗಳನ್ನು. ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನ. ಕಾವ್ಯ ವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ರಚನೆ ಡಾಕ್ಟರ್ ಲತಾ ರಾಜಶೇಖರ್. ನಿಂತಂತೆ ಕಲ್ಪವೃಕ್ಷವೋ ಉದುರಿಸಿ ತನ್ನೆಲೆಗಳನ್ನು ಹೊರಬಂದನ ವೇಳೆಗೆ ಅರಮನೆಯಿಂದ ಮುನಿಯಾಗಲಿಹ ಮಹಾವೀರನು ಆಗಮಿಸುವಂತೆ ಗಿರಿಗಹ್ವರದಿಂದ ಕೇಸರಿಯು ಹಿಂಬಾಲಿಸುವನನು ಸುರೇಂದ್ರಾದಿ ದೇವಗಣದೊಡನೆ ಅರಸ ಸಿದ್ಧಾರ್ಥ ತ್ರಿಶಲೆಯರು ಮತ್ತಾಪರಿಜನರು ಸ್ತುತಿಸಿದವರನು ನಲ್ಲಿ ನೆರೆದ ಜನರು. ಜಗತ್ಪತಿಯೇ ತೆರಳು ನೀನು ಸಂತಸದಿ ಪಡೆಯಲ ಸಿದ್ಧಿಯನು ಹರಸಲಿ ಶುಭ ಮಂಗಳವು. ನಿನ್ನನ್ನು ರಕ್ಷಿಸೆಮ್ಮನು ಬಂದು ಆ ಬಳಿಕದಿ ನೀನು ಅಂತೆ ಅನುಗ್ರಹಿಸು ಈ ಲೋಕ ಸಮಸ್ತವನು. ದೇವೇಂದ್ರನಾದರೋ ನಿಂತೋ ಮಹಾವೀರನೆದರು ಪ್ರಾರ್ಥಿಸಿದನು ಕೈ ಮುಗಿದ್ವಾ. ಸ್ವಾಮಿ ಕಾದಿಹುದಾ ದೇವ ನಿರ್ಮಿತ ಪಾಲಕಿಯು ನಿಮಗಾಗಿ ಕಾಯುವಂತೆ ಚಿಪ್ಪು ಸ್ವಾತಿ ಮಳೆಗಾಗಿ ಮೂಡಣವು ಅರುಣಗಾಗಿಯೇ ಅಂತೆಯೇ ಸಾರ್ಥಕಗೊಳಿವುದರ ನಿರ್ಮಾಣವು ತಳೆದಂತೆ ಪುಷ್ಪವನು ಲತೆಯು ಹೊಂದುವಂತೆ ಫಲವನು ವೃಕ್ಷವೋ ಧರಿಸುವಂತೆ ಜ್ಯೋತಿಯನು ಹಣತೆಯೂ. ಜ್ಯೋತಿಯನ್ನು ಹಣತೆಯು. ಜಗಜ್ಯೋತಿ ಮಹಾವೀರರ ದೀಕ್ಷಾ ಕಲ್ಯಾಣದ ಸಂಭ್ರಮವನ್ನು ನಾವೆಲ್ಲ ಆಸ್ವಾದ ಮಾಡುತ್ತಿದ್ದೇವೆ. ಡಾಕ್ಟರ್ ಲತಾ ರಾಜಶೇಖರ್ ಅವರು ತಮ್ಮ 16ನೇ ಸೋಪಾನದಲ್ಲಿ ಹೇಳುತ್ತಿದ್ದಾರೆ, ಅರಮನೆಯಿಂದ ಆ ಸಿದ್ಧಾರ್ಥ ಮತ್ತು ಪ್ರಿಯಕಾರಣಿಯ ಸುಪುತ್ರನಾದಂಥ ವರ್ಧಮಾನ ಅರಮನೆಯನ್ನು ಬಿಟ್ಟು ಆಚೆ ಬರುವುದನ್ನು ಹೇಗೆ ಒಂದು ಗುಹೆಯಿಂದ ಒಂದು ಕೇಸರಿ ಅಥವಾ ಅರ್ಥ ಸಿಂಹ ಹೇಗೆ ಬರುತ್ತದೋ ಹಾಗೆ ದೇವಲೋಕದ ಸುರ ಇಂದ್ರಾದಿ ದೇವತೆಗಳು ಮನುಷ್ಯರು ಅವರಗಳ ಅರಸ ಸಿದ್ಧಾರ್ಥ ತ್ರಿಶೈಲೆಯರು ಪರಿಜನರ ಅವರ ಸ್ತುತಿಯೊಂದಿಗೆ ಅರಮನೆಯಿಂದ ವರ್ಧಮಾನ ದೀಕ್ಷೆಯನ್ನು ಪಡೆಕೊಂಡು ಹೊರಡ್ತಾ ಇದ್ದಾನೆ ಅರಮನೆಯನ್ನು ಬಿಟ್ಟು. ಆಗ ಜನರೆಲ್ಲ ಹೇಳ್ತಾರೆ, ಜಗತ್ಪತಿಯೇ ಜಗತ್ತಿನ ಪತಿಯೇ ನೀನು ತೆರಳಪ್ಪ, ಸಂತೋಷದಿಂದ ನೀನು ಸಿದ್ಧಿಯನ್ನು ಪಡ್ಕೋ ಎಂಬುದಾಗಿ ಶುಭಮಂಗಲವನ್ನು ಹಾರಿಸ್ತಾ ಇದ್ದಾರಂತೆ ದೇವತೆಗಳು ಹಾಗೂ ಮನುಷ್ಯರು. ಆ ಬಳಿಕ ನೀನು ಸಮಸ್ತ ಲೋಕವನ್ನು ಕೂಡ ಅನುಗ್ರಹ ಮಾಡಪ್ಪ ಶಾಂತಿಯಿಂದಿರಲಿಕ್ಕೆ ಅಂತ. ಆಗ ದೇವೇಂದ್ರ ಮುಂದೆ ಬಂದು ಕೈ ಮುಗಿತಾನೆ ಮಹಾವೀರನ ಬಳಿ, ಸ್ವಾಮಿ ನಿಮಗೋಸ್ಕರವಾಗಿ ದೇವತೆಗಳು ನಿರ್ಮಾಣ ಮಾಡಿರ್ತಕ್ಕಂಥ ಸುವರ್ಣದ ಒಂದು ಪಲ್ಲಕ್ಕಿ ಇದೆ. ಹೇಗೆ ಚಿಪ್ಪು ಸ್ವಾತಿ ಮಳೆಗಾಗಿ ಕಾಯ್ತಾ ಇರುತ್ತೋ, ಪೂರ್ವ ದಿಕ್ಕು ಅರುಣ ಸೂರ್ಯನನ್ನು ಕಾಯುತ್ತೋ, ಹಾಗೆ ಅದು ಸಾರ್ಥಕಗೊಳ್ಳಿಕ್ಕೆ ಆ ಪಾಲಕಿ ಅದರ ನಿರ್ಮಾಣವನ್ನು ದೇವತೆಗಳು ಮಾಡಿದರೆ ಅದು ಕಾಯ್ತಾ ಇದೆ. ಆದ್ದರಿಂದ ಪುಷ್ಪವನ್ನು ಲತೆ ಅಂದರೆ ಬಳ್ಳಿ ಆಯಿತಾ, ಹೊಂದುವಂತೆ ಆ ವೃಕ್ಷದ ಬಳ್ಳಿ ಆ ಪುಷ್ಪ ಅವುಗಳಿಗೆ ಅತೀರ್ಥವಾಗುವಂತೆ ಆದರೆ ಜ್ಯೋತಿಯನ್ನು ಹಣತೆಗೆ ದೀಪವನ್ನು ಹಚ್ಚಿದಾಗಲೇ ಅದಕ್ಕೆ ಪೂರ್ಣತೆ ಬರೋದು. ಈಗ ನೀನು ಪೂರ್ಣತೆಯ ಶಿಖರವಾಗ್ತಿದೆಯಾ ಅಂತ ಹೇಳಿ ದೇವೇಂದ್ರನು ಕೂಡ ಹೇಳ್ತಾ ಇದ್ದಾನೆ. ಅಬ್ಬಬ್ಬಬ್ಬಬ್ಬ.